ಏಯ್, ಅಲ್ಲಾಕೆ ಮಲ್ಕೊತಾ ಇದೆಯಾ? ಈಗಿನ್ನೂ ಷರತ್ತಿಗೆ ಒಪ್ಕೊಂಡಿದ್ಯಾ? ಅಷ್ಟು ಬೇಗ ಮರ್ತ್ಬಿಟ್ಟ? ಹೋ, ಸರಿ ಸರಿ. ರಾಮ್, ಕೆಳಗೆ ಯಾಕೆ ಮಲ್ಕೋತಿದ್ಯಾ? ಮೇಲೆ ಮಲ್ಕೋ. ಇಲ್ಲ, ಮೊನ್ನೆ ಹುಷಾರಿಲ್ದಿದ್ದಾಗ ನನಗೆ ಗೊತ್ತಿಲ್ಲದೆ ಮೇಲೆ ಮಲ್ಕೊಬಿಟ್ಟಿದ್ದೆ. ಆದರೆ ಇದೇ ನನ್ನ ಜಾಗ, ನಾನಿಲ್ಲೇ ಮಲ್ಕೊಳ್ತೀನಿ. ಆರಾಮಾಗಿ ಮೇಲೆ ಮಲ್ಕೋ ರಾಮ್, ಜಾಗ ಖಾಲಿ ಇದೆ. ಇಲ್ಲ ಪ್ರೇಮ, ನಾನಿಲ್ಲೇ ಮಲ್ಕೊಳ್ತೀನಿ. ಹೇಳಿದ್ನಲ್ಲ, ಇದೇ ನನ್ನ ಜಾಗ. ನನ್ನ ಸ್ಟುಪಿಡಿಟಿಯಿಂದ ನಾನೇ ಪಡ್ಕೊಂಡಿರೋ ಜಾಗ. ಯಾಕಂದರೆ ನಿನ್ನ ಬೆಸ್ಟ್ ಫ್ರೆಂಡ್ ಅಂತ ನಂಬಿ ನನಗೆ ನಾನು ಕೊಟ್ಕೊತಿರೋ ಶಿಕ್ಷೆ. ಇಲ್ಲಿ ಮಲ್ಕೊಂಡಾಗಲೇ ನನಗೆ ನಾನು ಮಾಡಿರೋ ತಪ್ಪೆಲ್ಲ ನೆನಪಾಗೋದು. ಮುಂದೆ ಅಂತ ತಪ್ಪು ಮಾಡಬಾರ್ದು ಅಂತ ಎಚ್ಚರಿಕೆ ಮೂಡುತ್ತೆ. ರಾಮ್, ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡ್ವೋ, ತುಂಬಾ ಸಂಕಟ ಆಗುತ್ತೆ. ನನಗೂ ತುಂಬ ಸಂಕಟ ಆಗಿದೆ ಪ್ರೇಮ, ಇನ್ನೂ ಆಗ್ತಾನೆ ಇದೆ. ರಾಮ್, ನಿನ್ನ ಮನೆಗೆ ಬಂದಾಗಿಂದ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ ಪ್ರೇಮ. ನನ್ನ ಫ್ಯಾಮಿಲಿನ ತುಂಬ ಕಾಳಜಿಯಿಂದ ನೋಡ್ಕೊತೀಯ. ನಮ್ಮಮ್ಮ, ನನ್ನ ತಂಗಿ ಏನಾದರೂ ಅಂದರೂ ಅನ್ಸ್ಕೊಂಡು ಸುಮ್ಮನೆ ಇರ್ತೀಯ. ದೊಡ್ಡಮ್ಮನ ಮುಂದೆ ಗೌರವದಿಂದ ನಡ್ಕೊಳ್ತೀಯ. ಎಲ್ಲರೂ ಪ್ರೀತಿಯಿಂದನೇ ನೋಡ್ಕೊಳ್ತಾ ಇದೀಯ. ಒಂದು ರೆಸ್ಪೆಕ್ಟಬಲ್ ಫ್ಯಾಮಿಲಿಲಿ ಸೊಸೆ ಹೇಗಿರಬೇಕು ಹಾಗೇ ಇದೆಯಾ ಪ್ರೇಮ. ಈ ವಿಷಯಗಳಲ್ಲಿ ಇಷ್ಟೊಂದು ಪರ್ಫೆಕ್ಟ್ ಆಗಿರೋ ನೀನು ನನಗಿಷ್ಟಲ್ಲಿ ಯಾಕೆ ಸುಳ್ಳು ಹೇಳಿ ಮದುವೆ ಅದೇ? ಯಾಕೆ ಅಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು? ನೀನೀಗ ನೆಡ್ಕೊಂಡ್ರೆ ನನ್ನ ಮನಸ್ಸು ಬದಲಾಗುತ್ತೆ ಅಂತ ಅನ್ಕೊಂಡಿದ್ಯಾ? ಅಲ್ಲ, ನನ್ನ ಮನಸ್ಸು ಕರಗಿ ನಾನು ನಿನ್ನನ್ನು ಒಪ್ಕೊಳ್ತೀನಿ ಅನ್ಸುತ್ತಾ ನಿನಗೆ? ಇಲ್ಲ ಪ್ರೇಮ, ಅದು ಜನ್ಮದಲ್ಲಿ ಸಾಧ್ಯ ಆಗಿಲ್ಲ. ನನಗೆ ನಿನ್ ಸಿಟ್ಟು, ಬೇಜಾರು ಎಲ್ಲ ಅರ್ಥ ಆಗುತ್ತೆ ರಾಮ್. ಆದ್ರೆ ನೀನ್ ಯಾವತ್ತಿದ್ರು ನನ್ನವನು. ಚಿಕ್ಕ ವಯಸ್ಸಿಂದ ನೀನೇ ನನ್ನ ಗಂಡ ಅಂತ ನಿರ್ಧಾರ ಮಾಡಿದ್ದೀನಿ. ಮನ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ದೀನಿ. ನಿನ್ನ ಹೆಂಡತಿ ಆಗ್ಬೇಕು ಅಂತ ಪ್ರತಿ ಕ್ಷಣನು ಕನಸು ಕಂಡಿದ್ದೀನಿ, ಕನ್ವರ್ಸಿದ್ದೀನಿ. ನನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಇದೆ ರಾಮ್. ಒಂದಲ್ಲ ಒಂದಿನ ನೀನ್ ನನ್ನ ಒಪ್ಕೊಂಡೇ ಒಪ್ಕೋತೀಯ. ಇದು ನಿನಗೇನೆ ಅತಿ ಅನಿಸ್ತಿಲ್ವಾ ಪ್ರೇಮ? ಹೊಕ್ಕೆ ತಿರಸ್ಕಾರ ಎಲ್ಲ ಹುಟ್ಟೋದು ಒಂದ್ಸಲಿ. ನನ್ನ ಮನಸ್ಸನ್ನೇ ನೀನ್ ಚಿತ್ರ ಚಿತ್ರ ಮಾಡಾಕಿದ್ಯಾ. ನಿನ್ನನ್ನು ಒಪ್ಕೊಳ್ಳೋ ದೂರದ ಮಾತಾಯ್ತು. ನೀನ್ ಮಾಡಿರೋ ನೋವನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ರಾಮ್, ನನಗೆ ಗೊತ್ತು ನನ್ನಿಂದ ನಿನಗೆ ತುಂಬಾ ನೋವು, ಬೇಜಾರಾಗಿದೆ ಅಂತ. ಅದ್ರ ಪಶ್ಚಾತ್ತಾಪ ನನಗೂ ಇದೆ. ಆದ್ರೆ ನನ್ನ ಪ್ರೀತಿಗೆ ಆ ನೋವು, ಬೇಜಾರು ಎಲ್ಲಾನು ಮರೆಸೋ ಶಕ್ತಿ ಇದೆ. ಒಂದಲ್ಲ ಒಂದಿನ ಅದೇ ಪ್ರೀತಿ ನಿನ್ ಮನ್ಸಲ್ಲಿ ಜಾಗ ಕೊಡ್ಸುತ್ತೆ. ಅಷ್ಟೊಂದು ಕಾನ್ಫಿಡೆನ್ಸಾ? ಹಾಗಿದ್ರೆ ನಾವ್ಯಾಕೆ ಒಂದು ಚಾಲೆಂಜ್ ಮಾಡಬಾರ್ದು ಪ್ರೇಮ? ಸರಿ, ಒಂದ್ಸಲಿ ನೋಡೇ ಬಿಡೋಣ. ನಿನ್ನ ಪ್ರೀತಿ ಗಟ್ಟಿನೋ ಅಥವಾ ನಿನ್ನ ಪ್ರೀತಿ ಪಡೆಯೋ ಅರ್ಥದಲ್ಲಿ ನನ್ನ ಮನಸ್ಸಿಗೆ ಮಾಡಿರೋ ಗಾಯ ಗಟ್ಟಿನೋ ಅಂತ. ನಿನ್ನ ಪ್ರೀತಿಗೆ ನನ್ನ ಮನಸ್ಸನ್ನ ಬದಲಾಯಿಸೋಕೆ ಶಕ್ತಿ ಇಲ್ಲ ಅಂತ ಗೊತ್ತಾದ್ಮೇಲಾದ್ರೂ ನಾನು ಬಿಟ್ಟು ಹೋಗ್ತೀಯಾ?
ಅವಾಗಾದ್ರೂ ನನ್ನ ಪಾಡಿಗೆ ನನ್ನ ಬದುಕೋಗ್ಬಿಡ್ತೀಯ. ನಿಂದು ಪ್ರೀತಿ ಅಲ್ಲ ಪ್ರೇಮ, ಸ್ವಾರ್ಥ. ಪ್ರೀತಿನೇ ಸತ್ಯ ಆಗಿದ್ರೆ ಕಲ್ ಬಂಡೆನೂ ಕರಗುತ್ತೆ, ಎಂತವ್ರ ಮನಸ್ಸು ಬದಲಾಗತ್ತೆ. ಆದ್ರೆ ನಿಂದು ಸ್ವಾರ್ಥ. ಅದು ಯಾವತ್ತೂ ನನ್ನ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆಲ್ಲ ಮಾತಾಡ್ಬೇಡ ರಾಮ್. ನನ್ನ ಪ್ರೀತಿ ಆ ಸೂರ್ಯ ಚಂದ್ರನ ಅಷ್ಟೇ ಸತ್ಯವಾದದ್ದು. ಒಂದೇ ಒಂದು ಅವಕಾಶ ಕೊಡು ರಾಮ್, ಒಂದೇ ಒಂದು ಕೊನೆ ಅವಕಾಶ ಕೊಡು. ನನ್ನ ಪ್ರೀತಿಗಿರೋ ಶಕ್ತಿನ ನಾನು ಸಾಬೀತು ಮಾಡ್ತೀನಿ. ನೀನ್ ಹುಟ್ಟಿದಪ್ಪ ಅಷ್ಟೊತ್ತಿಗೆ ನಿನ್ ಮನ್ಸಲ್ಲಿ ಜಾಗ ಪಡ್ಕೋತೀನಿ. ಪಡಿಲಿಲ್ಲ ಅಂದ್ರೆ ನಾನು ಮಾಡಿರೋ ತಪ್ಪನ್ನ ಎಲ್ರೂ ಮುಂದೆ ಒಪ್ಕೊಂಡು ಬದುಕಿಂದನೇ ದೂರ ಹೊರಟೋಗ್ತೀನಿ. ನಿಜವಾಗ್ಲೂ ಹೊರಟೋಗ್ತೀಯಾ? ನಿಜವಾಗ್ಲೂ ರಾಮ್. ಹಾಗಂತ ಪ್ರಾಮಿಸ್ ಮಾಡು. ಮಾಡ್ತೀನಿ, ಆದ್ರೆ ನಂದೊಂದೆರಡು ಷರತ್ಗಳಿದೆ. ಏನು? ನಾನ್ ನಿನ್ ಜೊತೆ ಎಲ್ರೂ ಮುಂದೆ ನನಗಿಷ್ಟ ಬಂದ ಹಾಗೆ ನಡ್ಕೊಳ್ಳೋದಕ್ ಬಿಡ್ಬೇಕು. ನನ್ನ ಅಡ್ಡಿಪಡಿಸ್ಬಾರ್ದು. ಮತ್ತೆ ನೀನು ಎಲ್ರ ಜೊತೆ ಹೇಗ್ ಸಹಜವಾಗಿ ಮಾತಾಡ್ತೀಯೋ ನನ್ ಜೊತೆನೂ ಹಾಗೆ ಮಾತಾಡ್ಬೇಕು. ಸರಿ, ಈಗ್ಲಾದ್ರೂ ಪ್ರಾಮಿಸ್ ಮಾಡ್ತೀಯಾ? ಸರಿ, ಹೋಗಿ ಮಲ್ಕೋ. ಏಯ್, ಅಲ್ಲಾಕ್ ಮಲ್ಕೊಂತ ಇದೀಯಾ? ಈಗಿನ್ನೂ ಷರತ್ತಿಗೆ ಒಪ್ಕೊಂಡಿದ್ಯಾ? ಅಷ್ಟು ಬೇಗ ಮರ್ತ್ಬಿಟ್ಟ? ಹೋ, ಸರಿ ಸರಿ. ನನ್ನ ಪ್ರೀತಿ ಗೆದ್ದೆ ಗೆಲ್ಲುತ್ತೆ ರಾಮ್. ನನ್ನ ಮಾತು ಕೊಟ್ಟಿರೋ ಹಾಗೆ ನೀನು ಹುಟ್ಟಿ ತಪ್ಪದ ಹೊತ್ತಿಗೆ ನೀನು ನನ್ನ ಒಪ್ಕೊಂಡಿರ್ತೀಯ. ನಾನು ನಿನ್ನೋಳಾಗಿರ್ತೀನಿ.
ರಾಮ್, ಇವತ್ತಿಂದ ನನ್ನ ಅಗ್ನಿ ಪರೀಕ್ಷೆ ಆರಂಭ. ನನಗೆ ನಂಬಿಕೆ ಇದೆ, ನಾನು ಇದ್ರಲ್ಲಿ ಗೆದ್ದು ನಿನ್ನ ಮನಸ್ಸಲ್ಲಿ ನನ್ನ ಜಾಗ ಪಡ್ಕೋತೀನಿ. ಪ್ರೇಮಕ್ಕ, ರಾಣಿ, ಏನು ಇಷ್ಟು ಬೇಗ ಬಂದಿದ್ಯಾ? ಅಪ್ಪ ಹುಷಾರಾದ್ರಾ? ಪರವಾಗಿಲ್ಲ ಅಕ್ಕ, ಇವಾಗ ಹುಷಾರಾಗ್ತಾ ಇದ್ದಾರೆ. ಅಪ್ಪ ಹುಷಾರಾಗೋ ತನಕ ಅವ್ರ ಜೊತೆಗೆ ಇದ್ದು ನೋಡ್ಕೋಬೇಕಲ್ವಾ? ಸರಿ, ಬೇಗ ಕೆಲಸ ಮುಗಿಸಿ ಬೇಗ ಹೊರಡು. ಸರಿ ಅಕ್ಕ. ಅಕ್ಕ, ಥ್ಯಾಂಕ್ಸ್ ಅಕ್ಕ. ಈ ಥ್ಯಾಂಕ್ಸ್ ಎಲ್ಲ ನೀನೇ ಇಡ್ಕೋ. ಹೌದು, ಈ ಕಾಫಿ ರಾಮಣ್ಣಂಗೋಸ್ಕರ ಮಾಡ್ತಿರೋದಾ? ನಾನು ಹೋಗಿ ಕೊಟ್ಟು ಬರ್ಲಾ? ರಾಣಿ, ಏನ್ ಗೊತ್ತಾ, ಇನ್ಮೇಲಿಂದ ರಾಮ್ಗೆ ನಾನೇ ಕಾಫಿ ತಗೊಂಡು ಹೋಗ್ಕೊಡ್ತೀನಿ. ಅಲ್ಲ ಅಕ್ಕ, ನೀವು ಮಾಡಿರೋ ಕಾಫಿ ರಾಮಣ್ಣ ಕುಡಿಯಲ್ಲ ಅಂತ ಹೇಳ್ತಾ ಇದ್ರಿ. ಇಷ್ಟು ದಿನ ಒಂದ್ ಲೆಕ್ಕ ಆದ್ರೆ ಇನ್ ಮುಂದೆ ಬೇರೆನೇ ಲೆಕ್ಕ. ಅಲ್ಲ ಅಲ್ಲ ಅಲ್ಲ, ಈ ಪ್ರೇಮದೇ ಲೆಕ್ಕ. ಕೊಟ್ಬಿಟ್ಟು ಬರ್ತೀನಿ. ಸರಿ.